ಹಾಯ್ ಹಲೋ ನಮಸ್ತೆ, ವೆಲ್ಕಮ್ ಬ್ಯಾಕ್ ಟು ಮೈ ಯೂಟ್ಯೂಬ್ ಚಾನಲ್ ಅರೋಮಾ ಆ್ಯಂಡ್ ಮೋರ್ ಫೀಚರಿಂಗ್ ಸೌಮ್ಯ. ಇದು ಬಿಹಾರದ ಫುಡ್ ಅಂತೆ, ಆಲೂ ಚೌಕ ಅಂತ. ಬಟ್ ಇಟ್ಸ್ ವೆರಿ ಈಸಿ, ನೀವು ಕಡಿಮೆ ಇಂಗ್ರೀಡಿಯೆಂಟಿಂದ ಮಾಡ್ಬೋದು ಅಂತೂ, ಮತ್ತು ಕ್ವಿಕ್ಕಾಗೂ ಮಾಡ್ಬೋದು. ಆಮೇಲೆ ಆಲು ಮತ್ತು ಆನಿಯನ್ನು ಟೊಮ್ಯಾಟೊ ಇಷ್ಟಿದ್ರೆ ಸಾಕು. ಫಸ್ಟ್ ಇದನ್ನು ನೀವು ಗ್ಯಾಸ್ ಒಲೆ ಇಲ್ದಿದ್ದವರು ಗ್ಯಾಸಲ್ಲಿ ಹಾಕ್ಕೋಬೋದು. ನಮ್ಮ ಮನೇಲಲ್ಲಿ ಹೆಂಗೂ ಒಲೆ ಇದೆ, ಮತ್ತು ಇದು ಟೇಸ್ಟ್ ಸ್ವಲ್ಪ ಇನ್ನೂ ಚೆನ್ನಾಗಿ ಬರುತ್ತೆ. ಕೆಂಡ ಇತ್ತು, ಅದಕ್ಕೆ ಹಾಕಿ ಬಿಟ್ಟು ಬಂದಿದ್ದೆ. ನೆಕ್ಸ್ಟ್ ಮೂರು ಆಲು ತೊಗೊಂಡು ಚೆನ್ನಾಗಿ ವಾಶ್ ಮಾಡಿಬಿಟ್ಟು ಆಮೇಲೆ ಇದನ್ನು ಕಟ್ ಮಾಡಿ ನೀರಿಗೆ ಹಾಕಿ ಸ್ವಲ್ಪ ಉಪ್ಪು ಹಾಕಿ ಬೇಯಿಸ್ಕೊಂಡಿರೋದು. ಟೊಮ್ಯಾಟೊದ್ದು ಕಾಮಿಡಿ ತೋರಿಸ್ತೀನಿ ಆಮೇಲೆ ನಿಮಗೆ. ಹಾಕ್ಬಿಟ್ಟಿದ್ದೀನಿ, ಮರ್ತೇ ಹೋಗ್ಬಿಟ್ಟಿದ್ದೀನಿ, ನಮ್ಮ ಅಮ್ಮ ಬಂದು ನೋಡಿದ್ರು ಆಮೇಲೆ ಗೊತ್ತಾಗಿದ್ದು ನನಗೆ. ಸೊ ಈ ಥರ ಕಟ್ ಮಾಡಿಕೊಂಡ್ರೆ ಏನಾಗುತ್ತಂದರೆ ಕ್ಲೀನಾಗಿ ಬೇಯುತ್ತೆ ಆಲೂಗಡ್ಡೆ. ಇದು ಕರೆಕ್ಟಾಗಿ ನಮಗೆ ಸ್ಮ್ಯಾಶ್ ಮಾಡೋಕ್ಕೆ ಸಿಗಬೇಕು, ಅದಕ್ಕೋಸ್ಕರ ಚೆನ್ನಾಗಿ ಬೇಯಬೇಕು. ಇಲ್ಲಿ ನಾನು ಕ್ವಿಕ್ಕಾಗಲಿ ಆಗಲಿ ಅಂತ ಕೆಟಲಲ್ಲಿ ಹಾಕ್ಬಿಟ್ಟಿದ್ದೀನಿ. ನೀವು ನಾರ್ಮಲಾಗಿ ಒಲೆ ಇದ್ದವರು, ಒಲೆ ಗ್ಯಾಸ್ ಇದ್ದರೆ ಗ್ಯಾಸ್ ಬೇಯಿಸ್ಕೊಂಬಿಡಿ. ಇದು ಇಷ್ಟು ಅಷ್ಟು ಅಂತ ಏನಿಲ್ಲ, ಕರೆಕ್ಟಾಗಿ ಬೇಯಬೇಕು, ಚೆನ್ನಾಗಿ ಸ್ಮ್ಯಾಶ್ ಮಾಡೋಷ್ಟು ಬೇಯಬೇಕು. ಇಲ್ಲಿ ನೋಡಿ ಟೊಮೆಟೊ ಅವಸ್ಥೆ ಹೆಂಗಾಗಿದೆ ಅಂತ, ಆಲ್ರೆಡಿ ಹೇಳಿದ್ನಲ್ಲ, ಮರ್ತೆ ಹೋಗ್ಬಿಟ್ಟಿದ್ದೀನಿ ನಾನು. ಅರೆ ಚೆನ್ನಾಗಿ ಬೆಂದೋಗಿತ್ತು, ಕೆಂಡ ಕಮ್ಮಿ ಇತ್ತಂತ ಲಾಂಗ್ ಟೈಮ್ ಬಿಟ್ಬಿಟ್ಟಿದ್ದೆ. ಇದು ನೋಡಿ ನಮ್ಮ ಮನೇಲಿ ಮರ್ಯಾದೆ ಇಲ್ದಿರೋಬೇಕು, ಐ ಹೇಟ್ ಹರ್. ನೆಕ್ಸ್ಟು ಶುಂಠಿ, ಕೊತ್ತಂಬರಿ ಸೊಪ್ಪು, ಹಸಿಮೆಣಸು ಇದನ್ನು ಕಟ್ ಮಾಡಿ ತೊಗೊಂಬನ್ನಿ. ಇದಕ್ಕೆ ಮಸಾಲ, ಇದು ಎಲ್ಲ ಜೀರಿಗೆ ಕೊತ್ತಂಬರಿ ಪೌಡ್ರು ಎಲ್ಲ ಮಿಕ್ಸಿಗಿರೋ ಮಸಾಲ, ನೀವು ಇಲ್ಲಾಂದರೆ ಸಪ್ರೇಟಾಗಿ ಹಾಕ್ಕೋಬೋದು. ಮೇನ್ ಜೀರಿಗೆ ಕೊತ್ತಂಬರಿ ಪೌಡಿ ನಿಮಗೆ ಬೇಕಾಗಿರೋ ಆಪ್ಷನ್, ಯಾವ್ದು ಬೇಕಂದರೂ ಹಾಕ್ಕೊಬೋದು, ಅದು ಎರಡೂ ಹಾಕ್ಕೊಬೋದು, ಸ್ಕಿಪ್ ಕೂಡ ಮಾಡ್ಬೋದು. ಇದು ನೆಕ್ಸ್ಟು ಸ್ವಲ್ಪ ಚಿಲ್ಲಿ ಪೌಡ್ರ್ ಹಾಕ್ತಿದ್ದೀನಿ, ಖಾರ ಜಾಸ್ತಿ ಬೇಕಂದವ್ರು ಹಾಕಿ. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು, ಫಸ್ಟಿಗೆ ಸ್ವಲ್ಪ ಹಾಕ್ಕೊಳ್ಳಿ, ಕಡಿಮೆ ಆದರೆ ನೋಡ್ಕೊಂಡು ಹಾಕ್ಕೋಬೋದು. ಇದನ್ನು ನೀವು ಕೈನಲ್ಲೂ ಸ್ಮ್ಯಾಶ್ ಮಾಡ್ಬೋದು. ನಾನಿದು ನಮ್ಮ ಮನೆಯಲ್ಲಿ ಏನಿದು ಮಜ್ಜಿಗೆ ಬೆಣ್ಣೆ ತೆಗಿತಾರಲ್ವ, ಮಜ್ಜಿಗೆ ಕಡಿಯೋದು ಅದಿತ್ತು, ಅದರಲ್ಲಿ ಸ್ಮ್ಯಾಶ್ ಮಾಡ್ತಿದ್ದೀನಿ. ತುಂಬ ಆಲೂಗಡ್ಡೆ ಬೇಯಿಸೋದೊಂದಿರೋದು. ಆಮೇಲೆ ಟೊಮೆಟೊ, ಟೊಮೆಟೊ ನೀವು ಗ್ಯಾಸಲ್ಲಿ ಡೈರೆಕ್ಟಾಗಿ ಬಿಸಿ ಮಾಡ್ಕೋಬೋದು. ಆಮೇಲೆ ಇದನ್ನು ಸ್ವಲ್ಪ ವಾಶ್ ಮಾಡಿಬಿಟ್ಟು ಸ್ಕಿನ್ ಎಲ್ಲ ತೆಗೆದ್ಬಿಟ್ಟು ಹಾಕಿರೋದು. ಇದು ನೋಡಿ ಚೆನ್ನಾಗಿ ಕಟ್ ಮಾಡ್ಕೊಂಡಿದ್ದೀನಿ ನಾನು. ಇದು ಗ್ರೀನ್ ಚಿಲ್ಲಿ, ಹಸಿಮೆಣಸು ಕ್ರಾಸಾಗಿ ಕಟ್ ಮಾಡಿದ್ರೆ ಒಂದ್ಸಲ ಮಾಡಿ ನೋಡಿ, ಒಂದು ಬೀಜನೂ ಕೆಳಗಡೆ ಹೋಗಿ ಇದಾಗಲ್ಲ, ವೇಸ್ಟ್ ಆಗಲ್ಲ, ಆಮೇಲೆ ಎಲ್ಲನೂ ಹಂಗೆ ಇರುತ್ತೆ. ಆನಿಯನ್ನು ಇನ್ನೂ ಜಾಸ್ತಿ ತೊಗೊಬೋದು, ನಾನು ಎರಡು ಮೀಡಿಯಮ್ ಆನಿಯನ್ ತೊಗೊಂಡಿದ್ದೆ. ಶುಂಠಿ ನಾನು ತುರಿದ್ಬಿಟ್ಟು ತೊಗೊಂಡಿರೋದು, ಇದಂದರೆ ಬಾಯಿಗೆ ಚೆನ್ನಾಗಿ ಇದು ತುಂಬ ಸಿಗುತ್ತೆ. ಅದಕ್ಕೋಸ್ಕರ ಗ್ಯಾಸಲ್ಲಿ, ಊರಲ್ಲಿಲ್ಲ ಅಂದರೆ ಹೊರಗಡೆ ಹೆಂಗೂ ಗ್ಯಾಸಲ್ಲಿ ಮಾಡಬೇಕು, ಬಟ್ ಹೆಲ್ದಿಯಾಗಿ ಆಪ್ಷನ್ ಇರುವಾಗ ಏನಕ್ಕೆ, ಗ್ಯಾಸಿದ್ದು ಬೆಂಕಿ ಅಷ್ಟು ಒಳ್ಳೇದಲ್ಲ ಅಂತಾರೆ. ಏನೂ ಆಪ್ಷನ್ ಇಲ್ಲ ಅಂದರೆ ಮತ್ತೆ ಇನ್ನೇನು ಮಾಡೋದಲ್ವಾ, ಅದು ಇಷ್ಟೊಂದು ಮಾಡಬೇಕಂತಿಲ್ಲ. ಕೆಲವರು ಟೊಮೆಟೊ ಸ್ಕಿನ್ ತೆಗೆದು ಹಾಕ್ಬೋದು, ನಾನು ಡೈರೆಕ್ಟಾಗಿ ಅದರಲ್ಲಿ ಏನು ಜಾಸ್ತಿ ಉಳಿದಿಲ್ಲ ಅಂತ ಸ್ಕಿನ್ ಹಾಕ್ಬಿಟ್ಟಿದ್ದೀನಿ. ನೆಕ್ಸ್ಟು ಇದನ್ನು ಸ್ಮ್ಯಾಶ್ ಮಾಡಿರೋ ಆಲೂಗಡ್ಡೆ ಹಾಕಿ ಎಲ್ಲ ನೀಟಾಗಿ ಇನ್ನೊಂದ್ಸಲ ಸ್ಮ್ಯಾಶ್ ಮಾಡಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಇದನ್ನು ನೀವು ದೋಸೆ ಜೊತೆ ಆಸಮ್ ಆಗಿರುತ್ತೆ. ಹಸಿಮೆಣಸು ನೋಡ್ಕೊಂಡು ಹಾಕಿ ನಾನು ನಾಲ್ಕು ಹಾಕ್ತೀನಿ, ಜಾಸ್ತಿ ಖಾರ ಇರಲಿಲ್ಲ ಅದು. ನೆಕ್ಸ್ಟು ಉಪ್ಪು, ಖಾರ, ಆಮೇಲೆ ನೆಕ್ಸ್ಟ್ ಏನು ಹಾಕಿದ್ದೀನಿ ಅಂದರೆ ಆಲೂ ಚೌಕ ಮಾಡೋರು, ಇದು ಬಿಹಾರಿ ಫುಡ್ಡಲ್ಲ, ಅವರು ಮಸ್ಟರ್ಡ್ ಆಯಿಲ್ ಯೂಸ್ ಮಾಡ್ತಾರೆ. ನೀವು ತೆಂಗಿನೆಣ್ಣೆ ಏನಾದರೂ ಹಾಕ್ಬೋದು, ನಾನು ಆಯಿಲ್ ಹಾಕೋಕ್ಕೆ ಹೋಗಿಲ್ಲ, ನೋಡಿಬೇಕಂದ್ರೆ ಹಾಕಿ ನೋಡಿ ಟೇಸ್ಟ್ ಡಿಫ್ರೆನ್ಸ್ ಬರ್ಬೋದು. ಮೇನ್ ಬಂದು ಲಿಂಬೆಹಣ್ಣು, ಇದರಲ್ಲಿ ನಾನು ಅರ್ಧ ಲಿಂಬೆಹಣ್ಣು ಹಾಕಿದ್ದೀನಿ. ಲಿಂಬೆಹಣ್ಣಲ್ಲಿ ರಸ ಜಾಸ್ತಿ ಇಲ್ಲಾಂದರೆ ಅಥವಾ ನೀವು ಹುಳಿ ಜಾಸ್ತಿ ಪ್ರಿಫರ್ ಮಾಡ್ತೀನಿ ಅಂತಂದರೆ ಜಾಸ್ತಿ ಹಾಕಿ, ಬಟ್ ಟೇಸ್ಟ್ ಮಾತ್ರ ಚೆನ್ನಾಗಿತ್ತು. ಸ್ಪೆಷಲಿ ಮೇ ಬಿ ದೋಸೆ, ಉದ್ದಿನ ದೋಸೆ ಅಥವಾ ನೀರು ದೋಸೆ, ಇಲ್ಲ ಚಪಾತಿ ಮಾಡ್ಕೊಳ್ಳೋರು ಚಪಾತಿ ಜೊತೆ ಮಸ್ತಾಗಿರುತ್ತೆ. ಟ್ರೈ ಮಾಡಿ ನನಗೆ ಹೆಂಗೆ ಬಂದಿದೆ ಅಂತ ಹೇಳಿ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನಾನು ಬೇರೆ ಬೇರೆ ವೀಡಿಯೋನೂ ಹಾಕಿರ್ತೀನಿ, ಅದನ್ನೆಲ್ಲನೂ ನೋಡಿ. ನಾನು ವ್ಲಾಗ್ಸು ಮಾಡಿದ್ದೀನಿ. ಆಮೇಲೆ ಏನಾದರೂ ನೆಕ್ಸ್ಟ್ ವೀಡಿಯೋಸ್ ಬೇಕಂದರೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಇದನ್ನು ನಿಮ್ಮ ಫ್ರೆಂಡ್ಸ್ಗೆ ಫ್ಯಾಮಿಲಿಗೆ ಶೇರ್ ಮಾಡಿ. ಥ್ಯಾಂಕ್ಸ್ ಫಾರ್ ವಾಚಿಂಗ್ ಮೈ ವಿಡಿಯೋ, ಟೇಕ್ ಕೇರ್, ಬಾಯ್ ಬಾಯ್.